ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ CRK ಸ್ಪೆಲ್ಲಿಂಗ್ ರೂಲನ್ನು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಯಾವುದಾದ್ರೂ ಒಂದು ವರ್ಡಲ್ಲಿ ಬಿಗಿನಿಂಗಲ್ಲಿ ಖ ಸೌಂಡ್ ಬಂದಾಗ ಸಿ ಬರಿಬೇಕಾ ಕೆ ಬರಿಬೇಕಾ ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಯಾಕೆಂದರೆ ಸಿ ಆ್ಯಂಡ್ ಕೆ ಎರಡೂ ಲೆಟರ್ ಕೂಡ ಖ ಅಂತ ಸೌಂಡ್ ಮಾಡ್ತವೆ. ಸೊ ಯಾವಾಗ ಸಿ ಬರಿಬೇಕು ಯಾವಾಗ ಕೆ ಬರಿಬೇಕು ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಇಂಗ್ಲೀಷ್ ಆಲ್ಫಾಬೆಟ್ಸಲ್ಲಿ 26 ಲೆಟರ್ಸ್ ಇದೆ, ಬಟ್ ಸೌಂಡ್ಸು 26ಗಿಂತ ಜಾಸ್ತಿ ಇದೆ. ಯಾಕೆಂದರೆ ಕೆಲವು ಸಾರಿ ಒಂದೊಂದು ಲೆಟರ್ಗೆ ಎರಡೆರಡು ಸೌಂಡ್ ಇದೆ. ಎಕ್ಸಾಂಪಲ್ ಸಿ ಆ್ಯಂಡ್ ಜಿಗೆ ಸಾಫ್ಟ್ ಸೌಂಡ್ ಹಾರ್ಡ್ ಸೌಂಡ್ ಅಂತ ಎರಡೆರಡು ಸೌಂಡ್ ಇದೆ. ಅದೇ ರೀತಿ ಎರಡು ಲೆಟರ್ಗೆ ಒಂದೊಂದು ಸಲ ಒಂದೇ ಸೌಂಡ್ ಇರುತ್ತೆ. ಈಗ ಎಕ್ಸಾಂಪಲ್ ಸಿ ಆ್ಯಂಡ್ ಕೆ ತಗೊಂಡ್ರೆ ಅವೆರಡೂ ಕೂಡ ಖ ಅಂತಲೇ ಸೌಂಡ್ ಮಾಡ್ತವೆ. ಇವಾಗ ಎರಡು ಸೌಂಡ್ ಇರೋಂಥದ್ದು ಎಕ್ಸಾಂಪಲ್ ಸಿ ತಗೊಳ್ಳೋಣ. ಸಿಗೆ ಒಂದು ಹಾರ್ಡ್ ಸೌಂಡ್ ಮತ್ತೊಂದು ಸಾಫ್ಟ್ ಸೌಂಡ್ ಅಂತ ಇದೆ. ಸಾಫ್ಟ್ ಸೌಂಡ್ ಲೈಕ್ ಸ್ ಅಂತ ಎಸ್ ರೀತಿ ಸೌಂಡನ್ನು ಮಾಡುತ್ತೆ. ಎಕ್ಸಾಂಪಲ್ ಸಿಟಿ. ಹಾರ್ಡ್ ಸೌಂಡ್ ಸಿ ಖ ಅಂತ ಸೌಂಡ್ ಮಾಡುತ್ತೆ. ಎಕ್ಸಾಂಪಲ್ ಕ್ಯಾಟ್. ಅದೇ ರೀತಿ ಲೆಟರ್ ಜಿಗೂ ಕೂಡ ಎರಡು ಸೌಂಡ್ ಇದೆ, ಹಾರ್ಡ್ ಸೌಂಡ್ ಸಾಫ್ಟ್ ಸೌಂಡ್ ಅಂತ. ಇದ್ರ ಡೀಟೇಲ್ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಐ ಕಾರ್ಡಲ್ಲೂ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಜಿಗೆ ಎರಡು ಸೌಂಡ್ ಇದೆ, ಹಾರ್ಡ್ ಸೌಂಡ್ ಮತ್ತು ಸಾಫ್ಟ್ ಸೌಂಡ್. ಸಾಫ್ಟ್ ಸೌಂಡ್ ಜ್ ಅಂತ ಸೌಂಡ್ ಮಾಡುತ್ತೆ. ಲೆಟರ್ ಜೆ ರೀತಿ ಸೌಂಡನ್ನು ಮಾಡುತ್ತೆ. ಹಾರ್ಡ್ ಸೌಂಡ್ ಘ ಅಂತ ಸೌಂಡನ್ನು ಮಾಡುತ್ತೆ. ಇದೇ ರೀತಿ ಲೆಟರ್ ಸಿ ಆ್ಯಂಡ್ ಕೆ ಎರಡೂ ಲೆಟರ್ ಕೂಡ ಒಂದೇ ಸೌಂಡನ್ನು ಮಾಡ್ತವೆ, ಖ ಅಂತ. ಸೊ ಯಾವುದಾದ್ರೂ ಒಂದು ವರ್ಡಲ್ಲಿ ಬಿಗಿನಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಖ ಸೌಂಡ್ ಬಂದಾಗ ಸಿ ಬರಿಬೇಕಾ ಕೆ ಬರಿಬೇಕಾ ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಮತ್ತು ಮಕ್ಳಿಗೂ ಕೂಡ ಡಿಕ್ಟೇಷನ್ ಹೇಳಿದಾಗ ಎಕ್ಸಾಂಪಲ್ ಕ್ಯಾಮರಾ ಅಂತ ಒಂದು ವರ್ಡ್ ಡಿಕ್ಟೇಷನ್ ಹೇಳಿದಾಗ ಸಿ ಬರಿಬೇಕಾ ಕೆ ಬರಿಬೇಕಾ ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಸೊ ಸಿ ಯಾವಾಗ ಬರಿಬೇಕು ಕೆ ಯಾವಾಗ ಬರಿಬೇಕು ಅಂತ ಒಂದು ಸ್ಪೆಲ್ಲಿಂಗ್ ರೂಲ್ ಇದೆ ಫೋನಿಕ್ಸಲ್ಲಿ, ಅದೇನೇ ಕ್ಯಾಟ್ ಆ್ಯಂಡ್ ಕೈಟ್ ರೂಲ್. ಬನ್ನಿ ಡೀಟೇಲ್ ಆಗಿ ನೋಡೋಣ. ಈ ರೂಲ್ಸ್ ಪ್ರಕಾರ ಸಿ ಗೋಸ್ ವಿತ್ ಎ ಓ ಯು ಆ್ಯಂಡ್ ಕೆ ಗೋಸ್ ವಿತ್ ಅದರ್ ಟು ಅಂದರೆ ಐ ಆ್ಯಂಡ್ ಇ. ಸಿ ಗೋಸ್ ವಿತ್ ಎ ಓ ಯು, ಕೆ ಗೋಸ್ ವಿತ್ ಅದರ್ ಟು ಅಂದರೆ ಐ ಆ್ಯಂಡ್ ಇ. ಸೊ ಇಲ್ಲಿ ವೋವಲ್ಸ್ 5 ಇದೆಯಲ್ವಾ, ಎ ಇ ಐ ಓ ಯು, ದೀಸ್ ಆರ್ 5 ವೋವಲ್ಸ್. ಸೊ ಸಿ ಗೋಸ್ ವಿತ್ ಎ ಓ ಯು ಆ್ಯಂಡ್ ಅದರ್ ಟು ಅಂದರೆ ಇ ಆ್ಯಂಡ್ ಐ ಗೋಸ್ ವಿತ್ ಕೆ. ಸೊ ಯಾವುದಾದ್ರೂ ಒಂದು ವರ್ಡಲ್ಲಿ ಖ ಸೌಂಡ್ ಬಂದಾಗ ಅದ್ರ ಮುಂದೆ ಎ ಓ ಯು ಸೌಂಡ್ಸ್ ಬಂದಾಗ, ಲಾಂಗ್ ಸೌಂಡ್ ಆಗಿರ್ಬೋದು ಶಾರ್ಟ್ ಸೌಂಡ್ ಆಗಿರ್ಬೋದು. ವೋವಲ್ಸ್ಗೆ 2 ಸೌಂಡ್ಸ್ ಇರುತ್ತೆ, ಶಾರ್ಟ್ ಸೌಂಡ್ ಆ್ಯಂಡ್ ಲಾಂಗ್ ಸೌಂಡ್. ಶಾರ್ಟ್ ಸೌಂಡ್ಸ್ ಅಂದರೆ ಅ, ಎ, ಇ, ಓ, ಅ. ಲಾಂಗ್ ಸೌಂಡ್ ಅಂದರೆ ಲೆಟರ್ ನೇಮ್, ವೋವಲ್ಸ್ ಲೆಟರ್ ನೇಮ್ ಇರುತ್ತೆ ಆ್ಯಸ್ ಇಟ್ ಈಸ್, ಅದೇ ರೀತಿ ಓದೋದಕ್ಕೆ ಎನ್ನು ಎ, ಇಯನ್ನು ಇ ಅಂತ ಓದೋದಕ್ಕೆ ಲಾಂಗ್ ಸೌಂಡ್ ಅಂತ ಹೇಳ್ತಾರೆ. ಲೆಟರ್ ನೇಮ್ ಏನಿರುತ್ತೆ ಅದನ್ನೇ ಓದೋದಕ್ಕೆ ಲಾಂಗ್ ಸೌಂಡ್ ಅಂತ ಹೇಳ್ತಾರೆ. ಎ ಇ ಐ ಓ ಯು. ಸೊ ಸಿ ಗೋಸ್ ವಿತ್ ಎ ಓ ಯು ಅಂದರೆ ಯಾವುದಾದ್ರೂ ಒಂದು ವರ್ಡಲ್ಲಿ ಬಿಗಿನಿಂಗಲ್ಲಿ ಖ ಅಂತ ಸೌಂಡ್ ಬಂದಾಗ ಅದ್ರ ಮುಂದೆ ಎ ಓ ಯು ಸೌಂಡ್ಸ್ ಬಂದಾಗ, ಶಾರ್ಟ್ ಸೌಂಡ್ ಆಗಿರ್ಬೋದು ಲಾಂಗ್ ಸೌಂಡ್ ಆಗಿರ್ಬೋದು. ಇವಾಗ ಒಂದು ಎಕ್ಸಾಂಪಲ್ ಕ್ಯಾಟ್ ಅಂತ ಹೇಳ್ತೀನಿ. ಕ್ಯಾಟ್ ಫಸ್ಟ್ ಬಿಗಿನಿಂಗ್ ಸೌಂಡ್ ಖ ಇದೆಯಲ್ವಾ, ನೆಕ್ಸ್ಟ್ ಸೌಂಡ್ ಅ ಇದೆ. ಸೊ ಅ ಏದು ಶಾರ್ಟ್ ಸೌಂಡ್, ಸೊ ಅಲ್ಲಿ ನಾವು ಸಿ ಅನ್ನು ಬರಿಬೇಕಾಗುತ್ತೆ, ಕ್ಯಾಟ್. ಅದೇ ರೀತಿ ಓ ಶಾರ್ಟ್ ಸೌಂಡ್ ಎಕ್ಸಾಂಪಲ್ ಒಂದು ಕಾಟ್, ಖ ಆ, ಓ ಸೌಂಡ್ ಶಾರ್ಟ್ ಸೌಂಡ್ ಆ, ಕಾಟ್. ಅದೇ ರೀತಿ ಯು ಶಾರ್ಟ್ ಸೌಂಡ್ ಅ ಅಲ್ವಾ, ಖ ಸೌಂಡ್ ಮುಂದೆ ಅ ಬರೋಂಥ ವರ್ಡ್ ಒಂದು ಕಬ್, ಖ ಅ, ಇವು ಶಾರ್ಟ್ ಸೌಂಡ್ ಬರುತ್ತೆ. ಸೊ ಹಾಗಾಗಿ ಅಲ್ಲಿ ನಾವು ಸಿ ಅನ್ನು ಬರಿಬೇಕಾಗುತ್ತೆ. ಸೊ ಇದು ಶಾರ್ಟ್ ಸೌಂಡ್ ಆಯಿತು, ಶಾರ್ಟ್ ಎ ಓ ಯುದು ಶಾರ್ಟ್ ಸೌಂಡ್ ವರ್ಡ್ಸು. ಅದೇ ರೀತಿ ಲಾಂಗ್ ವರ್ಡ್ಸು ಎ ಅಂತ ಬರಬೇಕು. ಎಕ್ಸಾಂಪಲ್ ಕೇನ್, ಖ ಏನ್, ಕೇನ್. ಇಲ್ಲಿ ಕೂಡ ಎದು ಲಾಂಗ್ ಸೌಂಡ್ ಇದೆ, ಸೊ ಹಾಗಾಗಿ ಇಲ್ಲಿ ನಾವು ಸಿ ಅನ್ನು ಬರಿಬೇಕು. ಅದೇ ರೀತಿ ಇನ್ನೊಂದು ವರ್ಡು ಓ, ಲಾಂಗ್ ಓಗೆ ಎಕ್ಸಾಂಪಲ್ ಕೋನ್, ಖ ಓನ್, ಕೋನ್. ಓ ಬರುತ್ತೆ, ಖ ಸೌಂಡ್ ಆದಮೇಲೆ ಓ ಸೌಂಡ್, ಓದು ಲಾಂಗ್ ಸೌಂಡ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಸಿ ಅನ್ನು ಬರಿಬೇಕಾಗುತ್ತೆ. ಹಾಗೆ ಇನ್ನೊಂದು ವರ್ಡು ಯು ಲಾಂಗ್ ವರ್ಡ್, ವೋವಲ್ ಯು ಲಾಂಗ್ ಸೌಂಡ್ ವರ್ಡ್ ಕ್ಯೂಟ್, ಖ ಯೂಟ್, ಖ ಆದಮೇಲೆ ಯು ಸೌಂಡ್ ಕೇಳಿಸುತ್ತಲ್ವ, ಸೊ ಹಾಗಾಗಿ ನಾವಿಲ್ಲಿ ಸಿ ಅನ್ನು ಬರಿಬೇಕಾಗುತ್ತೆ. ಯಾವುದಾದ್ರೂ ಒಂದು ವರ್ಡಲ್ಲಿ ಬಿಗಿನಿಂಗಲ್ಲಿ ಖ ಸೌಂಡ್ ಬಂದಾಗ ಅದ್ರ ಮುಂದೆ ಎ ಓ ಯು ಲೆಟರ್, ಎ ಓ ಯು
ಲೆಟರ್ಸ್ದು ಶಾರ್ಟ್ ಸೌಂಡ್ ಆಗಿರ್ಬೋದು ಲಾಂಗ್ ಸೌಂಡ್ ಆಗಿರ್ಬೋದು ಬಂದಾಗ ನಾವು ಸಿ ಅನ್ನ ಬರಿಬೇಕಾಗುತ್ತೆ. ಅದೇ ರೀತಿ ಲೆಟರ್ ಕೆ ಯಾವಾಗ ಬರಿಬೇಕಂದ್ರೆ ಖ ಸೌಂಡ್ ಮುಂದೆ ಇ ಅಥವಾ ಐ ಸೌಂಡ್ ಬಂದಾಗ, ಲಾಂಗ್ ಸೌಂಡ್ ಆಗಿರ್ಬೋದು ಶಾರ್ಟ್ ಸೌಂಡ್ ಆಗಿರ್ಬೋದು ಬಂದಾಗ ನಾವು ಕೆ ನ ಯೂಸ್ ಮಾಡಬೇಕಾಗುತ್ತೆ. ಸೊ ಗೆ ಶಾರ್ಟ್ ವರ್ಡ್ ಒಂದು ಕೆಗ್, ಖ ಎಗ್, ಇದು ಶಾರ್ಟ್ ಸೌಂಡ್ ಇದೆ, ಅಲ್ಲಿ ಖ ಆದ್ಮೇಲೆ ಈ ಶಾರ್ಟ್ ಸೌಂಡ್ ಇದೆ. ಸೊ ಹಾಗಾಗಿ ಇಲ್ಲಿ ಕೆ ಅನ್ನ ಬರಿಬೇಕಾಗುತ್ತೆ. ಅದೇ ರೀತಿ ಲಾಂಗ್ ಇ ಸೌಂಡ್, ಎಕ್ಸಾಂಪಲ್ ಕೀಪ್, ಖ ಈ ಲಾಂಗ್ ಇ ಸೌಂಡ್ ಇದೆ. ಸೊ ಇಲ್ಲೂ ಕೂಡ ನಾವು ಕೆ ಅನ್ನ ಬರಿಬೇಕಾಗುತ್ತೆ. ಅದೇ ರೀತಿ ಐ ಶಾರ್ಟ್ ಐ ಸೌಂಡ್ ವರ್ಡ್ ಕಿಂಗ್, ಖ ಇ, ಖ ಸೌಂಡ್ ಆದಮೇಲೆ ಈ ಶಾರ್ಟ್ ಐ ಸೌಂಡ್ ಇ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಕೆ ಅನ್ನ ಬರಿಬೇಕಾಗುತ್ತೆ. ಸೊ ಅದೇ ರೀತಿ ಲಾಂಗ್ ಐ ವರ್ಡ್ ಕೈಟ್, ಖ ಐಟ್, ಐ ಲಾಂಗ್ ಐ ಸೌಂಡ್ ಇದೆ. ಸೊ ಇಲ್ಲೂ ಕೂಡ ನಾವು ಕೆ ಅನ್ನ ಬರಿಬೇಕಾಗುತ್ತೆ. ಸೊ ಎ ಓ ಯು ಯಾವುದಾದ್ರು ಒಂದು ವರ್ಡಲ್ಲಿ ಖ ಸೌಂಡ್ ಬಿಗಿನಿಂಗಲ್ಲಿ ಬಂದಾಗ ಅದ್ರ ಮುಂದೆ ಎ ಓ ಯು ಸೌಂಡ್ ಲಾಂಗ್ ಸೌಂಡ್ ಆಗಿರ್ಬೋದು ಶಾರ್ಟ್ ಸೌಂಡ್ ಆಗಿರ್ಬೋದು ಬಂದಾಗ ನಾವು ಸಿ ಅನ್ನ ಬರಿಬೇಕಾಗುತ್ತೆ. ರೀತಿ ಖ ಯಾವುದಾದ್ರೂ ಒಂದು ವರ್ಡಲ್ಲಿ ಖ ಬಿಗಿನಿಂಗ್ ಸೌಂಡ್ ಬಂದಾಗ ಅದ್ರ ಮುಂದೆ ಇ ಅಥವಾ ಐ ಶಾರ್ಟ್ ಸೌಂಡ್ ಆಗಿರ್ಬೋದು ಲಾಂಗ್ ಸೌಂಡ್ ಆಗಿರ್ಬೋದು ಬಂದಾಗ ಲೆಟರ್ ಕೆ ಅನ್ನ ಬರಿಬೇಕಾಗುತ್ತೆ. ಸೊ ಇದೇನೆ ಫೋನಿಕ್ಸಲ್ಲಿ ಸಿ ಆ್ಯಂಡ್ ಕೆ ಸ್ಪೆಲ್ಲಿಂಗ್ ರೂಲ್. ಇಲ್ಲಿ ನಾನು ಸಿ ಆರ್ ಕೆ ರೂಲ್ಗೆ ಕೆಲವೊಂದು ವರ್ಡ್ಸನ್ನು ಬರೆದಿದ್ದೀನಿ. ಇಲ್ಲಿ ಸಿ ರಿಲೇಟೆಡ್ ವರ್ಡ್ಸನ್ನು ಬರೆದಿದ್ದೀನಿ, ಇಲ್ಲಿ ಕೆ ರಿಲೇಟೆಡ್ ವರ್ಡ್ಸನ್ನು ಬರೆದಿದ್ದೀನಿ. ಇಲ್ಲಿ ಸಿ ಇಂದ ಸ್ಟಾರ್ಟ್ ಆಗಿರೋ ವರ್ಡ್ಸಲ್ಲಿ ನೀವು ನೋಡ್ಬೋದು, ಇಲ್ಲಿ ಓವಲ್ಸ್ ಎ ಓ ಯು ಇದೆ, ಇದು ಶಾರ್ಟ್ ಎ ಓ ಯು ಶಾರ್ಟ್ ಸೌಂಡ್ ಬರೋಂಥ ವರ್ಡ್ಸು. ಇಲ್ಲಿ ಎ ಓ ಯು ಲಾಂಗ್ ಸೌಂಡ್ ಬರೋಂಥ ವರ್ಡ್ಸನ್ನು ನಾನು ಇಲ್ಲಿ ಬರೆದಿದ್ದೀನಿ. ನೋಡೋಣ ಎಕ್ಸಾಂಪಲ್ಸ್. ಕ್ಯಾನ್, ಖ ಅ ಕ್ಯಾನ್, ಕ್ಯಾಟ್, ಕ್ಯಾಬ್, ಕಾಟ್, ಕಾಬ್, ಕಟ್, ಕಬ್, ಕಪ್. ಅದೇ ರೀತಿ ಲಾಂಗ್ ಎ ಓ ಯು ಸೌಂಡ್ ವರ್ಡ್ಸ್ ಕೇಕ್, ಇಲ್ಲಿ ನೋಡ್ಬೋದು ಎ ಲಾಂಗ್ ಸೌಂಡ್ ಇದೆ. ಕೇನ್, ಕೇವ್, ಕೋನ್, ಇಲ್ಲಿ ಓ ಲಾಂಗ್ ಸೌಂಡ್ ಇದೆ. ಕ್ಯೂಟ್, ಇಲ್ಲಿ ಯು ಲಾಂಗ್ ಸೌಂಡ್ ಇದೆ. ಕ್ಯೂರ್. ಅದೇ ರೀತಿ ಕೆ ರಿಲೇಟೆಡ್ ವರ್ಡ್ಸ್, ಇಲ್ಲಿ ನೋಡ್ಬೋದು ಕೆ ರಿಲೇಟೆಡ್ ವರ್ಡ್ಸ್ ಅಲ್ಲಿ ಐ ಆ್ಯಂಡ್ ಇ ಮಾತ್ರ ಬಂದಿದೆ. ಕಿಡ್, ಕಿಟ್, ಕಿಕ್, ಕಿಂಗ್, ಕಿವಿ, ಕೆಗ್, ಕೆಟಲ್, ಕಿಟನ್. ಲಾಂಗ್ ಇ ಆ್ಯಂಡ್ ಐ ವರ್ಡ್ಸ್ ಕೀನ್, ಕೀಪ್, ಕೈಟ್. ಸೊ ಬರೀ ಖ ಸೌಂಡ್ ಮುಂದೆ ಎ ಓ ಯು ಲಾಂಗ್ ಸೌಂಡ್ ಶಾರ್ಟ್ ಸೌಂಡ್ ಬಂದರೆ ಸಿ ಬರಿತೀವಿ. ಅದೇ ರೀತಿ ಖ ಸೌಂಡ್ ಮುಂದೆ ಬೇರೆ ಕಾನ್ಸನೆಂಟ್ ಬ್ಲೆಂಡ್ ಆಗಿ ಬಂದರೆ, ಎಕ್ಸಾಂಪಲ್ ಕ್ರೌನ್, ಕ್ಲೌನ್, ಕ್ಲೌನ್, ಹಾಗೆ ಕ್ಲಿನಿಕ್. ಈ ರೀತಿ ಖ ಸೌಂಡ್ ಮುಂದೆ ಅದರ್ ಕಾನ್ಸನೆಂಟ್ ಸೌಂಡ್ಸ್ ಯಾವುದಾದ್ರೂ ಬಂದರೆ ಆವಾಗ ಯಾವಾಗಲೂ ಕೂಡ ನಾವು ಸಿ ಅನ್ನೇ ಬರಿಬೇಕಾಗುತ್ತೆ. ಯಾವಾಗಲೂ ಐ ಆ್ಯಂಡ್ ಇ ಶಾರ್ಟ್ ಸೌಂಡ್ ಅಥವಾ ಲಾಂಗ್ ಸೌಂಡ್ ಖ ಸೌಂಡ್ ಮುಂದೆ ಬಂದಾಗ ಮಾತ್ರ ನಾವು ಕೆ ಅನ್ನ ಬರಿಬೇಕು. ಇನ್ನು ಯಾವುದೇ ಸೌಂಡ್ ಕಾನ್ಸನೆಂಟ್ ಸೌಂಡ್ ಆಗಿರ್ಬೋದು ಅಥವಾ ಎ ಓ ಯು ಶಾರ್ಟ್ ಸೌಂಡ್ ಲಾಂಗ್ ಸೌಂಡ್ ಅಥವಾ ಕಾನ್ಸನೆಂಟ್ಸ್ ಬೇರೆ ಯಾವುದೇ ಕಾನ್ಸನೆಂಟ್ ಸೌಂಡ್ಸ್ ಕೂಡ ಬ್ಲೆಂಡ್ ಆಗಿ ಬಂದರೂ ಕೂಡ ಬಿಗಿನಿಂಗಲ್ಲಿ ನಾವು ಸಿ ಅನ್ನೇ ಬರಿಬೇಕಾಗುತ್ತೆ. ಎಕ್ಸಾಂಪಲ್ ಕ್ರೌನ್, ಕ್ಲೌನ್, ಕ್ಲಿನಿಕ್, ಕ್ರೇನ್. ಈ ರೀತಿ ಯಾವುದೇ ಒಂದು ಖ ಸೌಂಡ್ ಮುಂದೆ ಅದರ್ ಕಾನ್ಸನೆಂಟ್ಸ್ ಸೌಂಡ್ ಬಂದಾಗಲೂ ಕೂಡ ನಾವು ಸಿ ಅನ್ನೇ ಬರಿಬೇಕಾಗುತ್ತೆ. ಇದೊಂದು ಇಂಪಾರ್ಟೆಂಟ್. ಅದೇ ರೀತಿ ಕೆಲವೊಂದು ಎಕ್ಸೆಪ್ಷನ್ಸ್ ವರ್ಡ್ಸ್ ಇದೆ ಅಂತ ವರ್ಡ್ಸ್ ಕಾಂಗರು ಆ್ಯಂಡ್ ಕೋಲಾ. ಇಲ್ಲಿ ನೋಡ್ಬೋದು ಐ ಓವಲ್ ಐನೂ ಬಂದಿಲ್ಲ ಈನೂ ಬಂದಿಲ್ಲ, ಎ ಆ್ಯಂಡ್ ಓ ಬರುತ್ತೆ. ಸೊ ಇಲ್ಲಿ ಸಿ ಅನ್ನ ಬರಿಬೇಕಾಗುತ್ತೆ ಇದು ಕಾಂಗರು ಅಂತ ಸ್ಪೆಲ್ಲಿಂಗ್ ಮಾಡಬೇಕಾದ್ರೆ. ಸೊ ಇದು ಎಕ್ಸೆಪ್ಷನ್ಸ್ ಇದೆ. ಈ ವರ್ಡನ್ನು ಕೂಡ ನಾವು ಕೇನೇ ಬರಿಬೇಕು. ಎ ಓ ಬಂದರೂ ಕೂಡ ಈ ಕಾಂಗರು ಆ್ಯಂಡ್ ಕೋಲಾ ವರ್ಡಲ್ಲಿ ಇದು ಅನಿಮಲ್ಸ್ ನೇಮು. ಸೊ ಇದರಲ್ಲಿ ನಾವು ಕೆ ಅನ್ನೇ ಬರಿಬೇಕಾಗುತ್ತೆ. ಈ ವರ್ಡ್ಸ್ಗೆ ಎಕ್ಸೆಪ್ಷನ್ಸ್ ಇದೆ. ಸಿ ಆ್ಯಂಡ್ ಕೆ ರೂಲ್ ಈ ವರ್ಡ್ಸ್ಗೆ ಅಪ್ಲೈ ಆಗೋದಿಲ್ಲ. ಇದು ಎಕ್ಸೆಪ್ಷನ್ಸ್ ವರ್ಡ್ಸ್. ಸೊ ಈ ಸಿ ಆ್ಯಂಡ್ ಕೆ ರೂಲನ್ನು ಮಕ್ಕಳಿಗೆ ಹೇಗೆ ಪ್ರಾಕ್ಟೀಸ್ ಮಾಡಿಸೋದು ಅಂದರೆ, ಈ ರೀತಿ ವರ್ಕ್ಶೀಟನ್ನು ಇಲ್ಲಿ ಕಪ್ಪನ್ನು ಬರೆದಿದ್ದೀನಿ. ಅವ್ರಿಗೆ ಕಪ್ ಇದನ್ನ ನೋಡಿದ ತಕ್ಷಣ ಅವ್ರು ಹೇಳ್ತಾರೆ ಕಪ್ ಅಂತ. ಸೊ ಇಲ್ಲಿ ಕಪ್ ಅಂತ ಬರಿತೀವಿ. ಸೊ ಖ ಸೌಂಡ್ ಆದಮೇಲೆ ಇವುದು ಶಾರ್ಟ್ ಸೌಂಡ್ ಬಂದಿದೆ. ಸೊ ಹಾಗಾಗಿ ಸಿ ಬರಿಬೇಕಾ ಕೆ ಬರಿಬೇಕಾ, ಸಿ ಅನ್ನ ಸರ್ಕಲ್ ಮಾಡೋದಕ್ಕೆ ಹೇಳಬೇಕು. ಅದೇ ರೀತಿ ಕ್ಯಾಟ್, ಖ ಆಕ್ಟ್
ಸೊ ಶಾರ್ಟ್ ಎ ಸೌಂಡ್ ಬಂದಿದೆ, ಖ ಸೌಂಡ್ ಮುಂದೆ ಶಾರ್ಟ್ ಎ ಸೌಂಡ್ ಬಂದಿದೆ. ಸೊ ಆವಾಗಲೂ ಕೂಡ ಸಿ ಅನ್ನು ಬರಿಬೇಕು. ಸೊ ಸಿ ಅನ್ನು ಸರ್ಕಲ್ ಮಾಡಬೇಕು ಅವರು. ಅದೇ ರೀತಿ ಕೀ, ಖ ಈ ಕೀ ಬರುತ್ತೆ. ಸೊ ಆವಾಗ ಈ ಸೌಂಡ್, ಖ ಮುಂದೆ ಈ ಸೌಂಡ್ ಬಂದಾಗ ಕೆ ಬರಿಬೇಕು. ಸೊ ಅವಾಗ ಕೆ ಅನ್ನು ಸರ್ಕಲ್ ಮಾಡೋದಕ್ಕೆ ಹೇಳಬೇಕು. ಅದೇ ರೀತಿ ಕೆಗ್, ಖ ಎಗ್, ಕೆಗ್, ಖ ಮುಂದೆ ಎ ಶಾರ್ಟ್ ಈ ಸೌಂಡ್ ಇದೆ. ಸೊ ಕೆ ಅನ್ನ ಸರ್ಕಲ್ ಮಾಡಬೇಕು. ಅದೇ ರೀತಿ ಕೈಟ್, ಖ ಐಟ್, ಕೈಟ್, ಖ ಸೌಂಡ್ ಆದಮೇಲೆ ಲಾಂಗ್ ಐ ಸೌಂಡ್ ಇದೆ. ಸೊ ಐ ಆ್ಯಂಡ್ ಇ ಬಂದಾಗ ಲೆಟರ್ ಕೆ ಅನ್ನು ಬರಿಬೇಕು. ಸೊ ಕೆಗೆ ಸರ್ಕಲ್ ಮಾಡಬೇಕು. ಈ ರೀತಿ ಮಕ್ಕಳಿಗೆ ನಾವು ಟೀಚ್ ಮಾಡಿದ್ರೆ ಬೇಗ ಕಲ್ತ್ಕೊಳ್ತಾರೆ. ಈ ರೀತಿ ವರ್ಕ್ಶೀಟ್ಸ್ ಎಲ್ಲ ಮಾಡಿದ್ರೆ ಅವ್ರಿಗೆ ಸಿ ಯಾವಾಗ ಬರಿಬೇಕು, ಕೆ ಯಾವಾಗ ಬರಿಬೇಕು ಅನ್ನೋ ರೂಲು ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದೇ ರೀತಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಎ ಇ ಐ ಎಲ್ಲ ಬಂದಿದೆ. ಸೊ ಅವ್ರಿಗೆ ಹೇಳ್ಕೊಟ್ಟಿರ್ತೀವಿ ಎ ಓ ಯು ಬಂದಾಗ ಖ ಸೌಂಡ್ ಮುಂದೆ ಎ ಓ ಯು ಶಾರ್ಟ್ ಸೌಂಡ್ ಅಥವಾ ಲಾಂಗ್ ಸೌಂಡ್ ಬಂದಾಗ ಸಿ ಬರಿಬೇಕು. ಅದೇ ರೀತಿ ಖ ಸೌಂಡ್ ಮುಂದೆ ಇ ಅಥವಾ ಐ ಸೌಂಡ್, ಈ ಶಾರ್ಟ್ ಸೌಂಡ್ ಆಗಿರ್ಬೋದು ಲಾಂಗ್ ಸೌಂಡ್ ಆಗಿರ್ಬೋದು ಬಂದಾಗ ಕೆ ಅನ್ನ ಬರಿಬೇಕು ಅಂತ ಹೇಳ್ಕೊಟ್ಟಿರ್ತೀವಲ್ವ. ಸೊ ಇಲ್ಲಿ ನಾವು ಸಿ ಅಥವಾ ಕೆ ಇಂದ ಬರೋಂಥ ವರ್ಡ್ಸನ್ನ ಬರೆದು ಸಿ ಕೆ ಲೈನನ್ನು ನಾವು ಖಾಲಿ ಬಿಡಬೇಕು. ಸೊ ಅವರು ಸಿ ಅಥವಾ ಕೆನ ಅಂತ ಇಮ್ಯಾಜಿನ್ ಮಾಡಿಕೊಂಡು ಅವರು ಬರಿಬೇಕು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಖಾಲಿ ಇದೆ, ಎ ಬಂದಿದೆ. ಸೊ ಅವಾಗ ಎಗಿನ ಮುಂಚೆ ಯಾವ ಲೆಟರ್ ಬರಿಬೇಕು ಅಂದಾಗ ಸಿ ಅನ್ನ ಬರೀತಾರೆ ಅವರು. ಕ್ಯಾಮರಾ, ಖ ಆ, ಸಿ ಮುಂದೆ ಖ ಸೌಂಡ್ ಮುಂದೆ ಆ ಸೌಂಡ್ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಸಿ ಅನ್ನ ಬರೀಬೇಕು. ಮತ್ತೆ ಕ್ಯಾಟ್, ಖ ಆಟ್, ಆ ಬಂದಿದೆ. ಸೊ ಎ ಓ ಯು ಮುಂದೆ ಎ ಓ ಯು ಸೌಂಡ್ ಬಂದಾಗ ಅಲ್ಲಿ ನಾವು ಸಿ ಅನ್ನ ಬರಿಬೇಕು. ಅದೇ ರೀತಿ ಕ್ಯಾಬ್, ಖ ಆಬ್, ಇಲ್ಲೂ ಶಾರ್ಟ್ ಎ ಸೌಂಡ್ ಇದೆ. ಸೊ ಹಾಗಾಗಿ ಸಿ ಬರಿಬೇಕು. ಕೈಟ್, ಲಾಂಗ್ ಐ ಸೌಂಡ್, ಖ ಸೌಂಡ್ ಮುಂದೆ ಐ ಲಾಂಗ್ ಐ ಸೌಂಡ್ ಬಂದಿದೆ. ಸೊ ಹಾಗಾಗಿ ಕೆ ಅನ್ನ ಬರಿಬೇಕು. ಖೆಗ್, ಖ ಎಗ್, ಕೆಗ್, ಖ ಸೌಂಡ್ ಮುಂದೆ ಎ ಶಾರ್ಟ್ ಇ ಸೌಂಡ್ ಬಂದಿದೆ. ಸೊ ಇಲ್ಲಿ ಕೆ ಅನ್ನ ಬರಿಬೇಕು. ಅದೇ ರೀತಿ ಕೋನ್, ಲಾಂಗ್ ಓ ಸೌಂಡ್ ಬಂದಾಗ ಸಿ. ಕೋಟ್, ಇಲ್ಲೂ ಕೂಡ ಸಿ ಬರಿಬೇಕು. ಈ ರೀತಿ ಮಕ್ಕಳಿಗೆ ನಾವು ಸಿ ಆ್ಯಂಡ್ ಕೆ ರೂಲ್ನ ವರ್ಕ್ಶೀಟ್ ಮೂಲಕ ಪ್ರಾಕ್ಟೀಸ್ ಮಾಡಿಸಿದ್ರೆ ಬೇಗ ಅವರು ಸಿ ಆ್ಯಂಡ್ ಕೆ ರೂಲನ್ನು ಕಲ್ತ್ಕೊಳ್ತಾರೆ. ಇದರಿಂದ ಓದೋದಕ್ಕೆ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಸಿ ಯಾವಾಗ ಬರಿಬೇಕು, ಕೆ ಯಾವಾಗ ಬರಿಬೇಕು ಅಂತ ಥಿಂಕ್ ಮಾಡಿ ಬರೆಯೋದನ್ನು ಅವರು ಕಲ್ತ್ಕೊಳ್ತಾರೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.